ಶ್ರೀಕೃಷ್ಣ ಪರಮಾತ್ಮನು ಹೇಳಿದ ಜನ್ಮಸ್ಥಳವು ಇದೇ ಇರಬೇಕಲ್ವೇ? ಇಲ್ಲಿ ನನ್ನ ಜನ್ಮದ ರಹಸ್ಯವನ್ನು ತಿಳಿಯಲು ಎಂದು ಹೇಳಿರುವೆಯಲ್ಲ, ಅಂತಹ ರಹಸ್ಯವು ಏನಿರುವುದು ಪರಮಾತ್ಮ? ಹೇ ಭಗವಾನ್ ಭಾಸ್ಕರ, ನಿನ್ನ ಜ್ವಲದ ಪ್ರಭೆಯಿಂದ ನನ್ನ ಅಂಧಕಾರವನ್ನು ಹರಿಸಿ ನನ್ನನ್ನು ಉದ್ಧರಿಸು ದೇವ. ಸಪ್ತಾಶ್ವರತಮಹಾರೂಢಂ ಪ್ರಚಂಡಂ ಕಶ್ಯಪಾತ್ಮಜಂ ಶ್ವೇತಪದ್ಮಧರಂ ದೇವಂ तं सूर्यं प्रणमाम्यहं तं सूर्यं प्रणमाम्यहम्. ಹರಿಯಲಾರದ ಘೋರಸಂ ದೇಹದಾತ್ಮೆಯೊಳ್ ಮುಳಗಿದೆ. ಹೇ ಭಾಸ್ಕರ, ಹರಿಯಲಾರದ ಘೋರಸಂ ದೇಹದಾತ್ಮೆಯೊಳ್ ಮುಳಗಿದೆ. ಮನದಿ ಮೂಡಿದ ಅಂಧಕಾರ, ಹೇ ಭಾಸ್ಕರ, ಮನದಿ ಮೂಡಿ ಅಂಧಕಾರವ ಬೆಳಗಿಸಿಂದೋ ಭಾಸ್ಕರ. ಅರಿಯಲಾರದ ಘೋರ ಸಂದೇಹ, ಬಂಧು ಬಾಂಧವರೆಂಬ ಪಾಶದಿ ಇಂದು ಸಿಲುಕಿ ನೊಂದೆ ತಾಪದೆ. ಬಂಧು ಬಾಂಧವರೆಂಬ ಪಾಶದಿ ಇಂದು ಸಿಲುಕಿ ನೊಂದೆ ತಾಪದೆ. ನೀವಿ ಸೋದರೆಯ ಗೈಯದೆ, ಶೋಧನೆಯ ಗೈಯದೆ ಶಾಂತಿ ನೀಡೋ ಶ್ಯಾಮಲಾಂಗ. ಶಾಂತಿ ನೀಡೋ ಶ್ಯಾಮಲಾಂಗನೆ ಹರಿಯಲಾರದ ಘೋರ ಸಂದೇಹ. ಭಾಸ್ಕರ ಭಾಸ್ಕರ ಭಾಸ್ಕರ, ಓಂ ಸೂರ್ಯದೇವಾಯ ನಮಃ. ಓಂ ಭಾಸ್ಕರಾಯ ನಮಃ. ಓಂ ಸೂರ್ಯದೇವಾಯ ನಮಃ. ಕರ್ಣ, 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 ಯಾರು? ನನ್ನ ಏಕಾಗ್ರತೆಯನ್ನು ಭಂಗಪಡಿಸಿದ ನೀನು ಯಾರು ತಾಯಿ? ನೀನು ಸರ್ವ ಸಾಕ್ಷಿಯಾಗಿ ಪೂಜಿಸುತ್ತಿರುವ ಸೂರ್ಯದೇವನ ಜ್ವಲಂತ ಪ್ರಭೆಯನ್ನು ಅಮ್ಮ, ಮೊದಲು ತೋರಿದ. ಅಮ್ಮ, ನೀನು ಏನು ಹೇಳುತ್ತಿರುವೆಯೋ ನನಗೆ ಒಂದು ದಿಕ್ಕು ತೋಚದು ತಾಯಿ. ಆದರೆ ಈ ನಿನ್ನ ಕಣ್ಣುಗಳ ಕರುಣಾ ದೃಷ್ಟಿಯು ಪ್ರಾತಃ ಕಾಲದ ಸೂರ್ಯನ ಕಿರಣಗಳಂತೆ
ನನ್ನ ಮನಸ್ಸಿನ ಹಿಮವನ್ನು ಕರಗಿಸುತ್ತಿರುವವು ಅಂದ ಮೇಲೆ ನೀನು ಯಾರು ತಾಯಿ? ನಾನು ನಿನ್ನ ಹೆತ್ತ ತಾಯಿ. ಈ ನಿರ್ಭಾಗ್ಯಗಳನ್ನು ಕುಂತಿ ಎನ್ನುವರು. ಕುಂತಿ, ಅರ್ಜುನನ ತಾಯಿ ಕುಂತಿ, ನನ್ನ ಎತ್ತ ತಾಯಿ ಕುಂತಿ. ಅಮ್ಮ ಅಮ್ಮ, ಇದೋ ನಿನಗೆ ಸಾಷ್ಟಾಂಗ ನಮಸ್ಕಾರಗಳು ತಾಯಿ. ಅಯ್ಯೋ, ಮೇಲೇಳು ಕಂದ. ಬಹುದಿನದ ಬಯಕೆ ಪಾಲಿಸಿತಮ್ಮ. ಬಯಸಿದ ದರುಶನವು ಲಭಿಸಿದಮ್ಮ. ಅಮ್ಮ, ಕಂದ, ಬಹುದಿನದ ಬಯಕೆ ಫಲಿಸಿದಮ್ಮ. ಬಯಸಿದ ದರುಶನವು ಲಭಿಸಿದಮ್ಮ. ಬಹುದಿನದ ಬಯಕೆ ಫಲಿಸಿದಮ್ಮ. ಕರುಣೆಯ ತೋರಿದೆ ಕುವರನ ಪೊರೆದೆ. ಕರುಣೆಯ ತೋರಿದೆ ಕುವರನ ಪೊರೆದೆ. ಎಂದಿಗೆ ಈ ಋಣವ ತೀರಿಸಲಮ್ಮ. ಎಂದಿಗೆ ಈ ಋಣವ ತೀರಿಸಲಮ್ಮ. ಜನಿಸಿದ ಮರುಕ್ಷಣವೇ ಜಲಕ್ಕೆ ಸೆದೆಯಂತೆ. ಅಮ್ಮ ಅಮ್ಮ, ಅಮ್ಮ, ಜನಿಸಿದ ಮರುಕ್ಷಣವೇ ಝಲಕ್ಕೆ ಸೆದೆಯಂತೆ. ಜನಿಸಿದ ಮರುಕ್ಷಣವೇ ಝಲಕ್ಕೆ ಸೆದೆಯಂತೆ. ಮಗುವಮ್ಮ ನಾನಾಗ ಏನೊಂದ ಅರಿಯದೆ. ಮಗುವಮ್ಮ ನಾನಾಗ ಏನೊಂದ ಅರಿಯದೆ. ಬಹುದಿನದ ಬಯಕೆ ಫಲಿಸಿತಮ್ಮ. ಬಯಸಿದ ದರುಶನವು ಲಭಿಸಿದಮ್ಮ. ಬಹುದಿನದ ಬಯಕೆ ಫಲಿಸಿದಮ್ಮ. ಅಮ್ಮ, ಮಾಡಿದ ಅಪರಾಧ ಏನದು ತಾಯಿ? ನಾ ಮಾಡಿದ ಅಪರಾಧ ಏನೆಂದು ತಾಯಿ? ಅಕ್ಷಮ್ಯವೆನಿಸದೆ ಜೀವವ ತೊರೆದೆ. ಅಕ್ಷಮ್ಯವೆನಿಸದೆ ಜೀವವ ತೊರೆದೆ. ಮಗನೆಂಬ ಮಮಕಾರ ಹೇಗಿಲ್ಲವೇ ತಾಯಿ? ಅಮ್ಮ ಅಮ್ಮ, ಅಮ್ಮ,
ಮಮಕಾರ ಬೇಕಿಲ್ಲವೇ ತಾಯಿ ಮಗನೆಂಬ ಮಮಕಾರ ಬೇಕಿಲ್ಲವೇ ತಾಯಿ ಐವರ ಮಾತೆ ನಿನಗಿಹುದೇ ಕೊರತೆ ಐವರ ಮಾತೆ ನಿನಗಿಹುದೇ ಕೊರತೆ ಬಹುದಿನದ ಬಯಕೆ ಫಲಿಸಿದಮ್ಮ ಬಯಸಿದ ದರುಶನವು ಲಭಿಸಿದಮ್ಮ ಬಹುದಿನದ ಬಯಕೆ ಫಲಿಸಿದಮ್ಮ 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 ಅಮ್ಮ ಅಮ್ಮ ಹುಟ್ಟಿದ ಮರುಕ್ಷಣವೇ ನನ್ನನ್ನು ಗಂಗಾ ನದಿಯಲ್ಲಿ ತೇಲಿ ಬಿಡಲು ನಾನು ಮಾಡಿದ ಅಪರಾಧವಾದರೂ ಏನು ತಾಯಿ ನಾನು ಮಾಡಿದ ಅಪರಾಧವಾದರೂ ಏನು ತಾಯಿ ಅಲ್ಲಿರುವ ಜಲಚರಗಳು ಈ ಪಾಪಿ ಜನ್ಮವನ್ನು ತಿನ್ನದೇ ಬಿಟ್ಟವಲ್ಲ ಕಾಡಿನಲ್ಲಿರುವ ಕ್ರೂರ ಮೃಗಗಳು ತಮ್ಮ ಮರಿಗಳನ್ನು ಎಷ್ಟೊಂದು ಮಮತೆಯಿಂದ ಸಾಕಿ ಸಲುಹುತ್ತಿರುವವು ಅಮ್ಮ ಅಮ್ಮ ಹೀಗಿರುವಾಗ ಎಲ್ಲರೂ ನನ್ನನ್ನು ಸೂತ ನೀಚ ಹೀನ ಕುಲದವರೆಂದು ಹೀಯಾಳಿಸುತ್ತಿದ್ದಾಗ ಇದೆಲ್ಲವನ್ನು ಒಂದೇ ಒಂದು ಮಾತಿನಿಂದ ಪರಿಹರಿಸಬಹುದಾಗಿದ್ದಾರೇನು ಏಕಮ್ಮ ಸುಮ್ಮನಾದೆ ಏಕಮ್ಮ ಸುಮ್ಮನಾದೆ ಹೇಳು ತಾಯಿ ಹೇಳು ಹೋಗಲಿ ಬಿಡು ತಾಯಿ ನೀನು ನನ್ನ ಹೆತ್ತ ತಾಯಿ ದೈವಕ್ಕೆ ಸಮಾನಳು ನಿನ್ನನ್ನು ದೂಷಿಸಿದರೆ ನಾನು ಪರಮ ಪಾಪಿಯಾಗುವೆನು ಇಷ್ಟು ದಿನಗಳ ಮೇಲಾದರೂ ಮಗನೆಂಬ ನೆನಪು ಬಂದಿತ್ತಲ್ಲ ಕರುಣೆಯನ್ನು ತೋರಿದೆಯಲ್ಲ ಈ ನಿನ್ನ ಉಪಕಾರದ ಭಾರವನ್ನು ನಾನು ಹೇಗೆ ತೀರಿಸಲಿ ತಾಯಿ ಹೇಗೆ ತೀರಿಸಲಿ ಗಳಿಗೆಲ್ಲ ನಾನೇ ಕಾರಣಳು ಈ ನಿನ್ನ ನಿರ್ಭಾಗ್ಯ ತಾಯಿಯನ್ನು ಕ್ಷಮಿಸು ಕಂದ ಈ ನಿನ್ನ ತಾಯಿಯನ್ನು ಕ್ಷಮಿಸು ಅಮ್ಮ ನೀನು ಈ ರೀತಿ ಮಾತನಾಡುತ್ತಿರುವುದು ಬಾಲಕನಾದ ನನಗೆ ಶ್ರೇಯಸ್ಕರವಲ್ಲ ತಾಯಿ ನಾನು ಹತಭಾಗ್ಯನು ನನ್ನ ಕರ್ಮಕ್ಕೆ ನೀನು ಏನು ತಾನೇ ಮಾಡಿ ನಿನ್ನ ಪಾದ ಸೇವೆಯನ್ನು ಮಾಡುತ್ತಿರುವ ಆ ಪಾಂಡವರಲ್ಲವೇ ತಾಯಿ ಸುಕೃತಶಾಲಿಗಳು ಪಾಪಿಯಾದ ನನಗೆ ಅಂತ ಭಾಗ್ಯ ಎಲ್ಲಿಂದ ಬರಬೇಕು ತಾಯಿ ಆಗಲ್ಲ ಮಗನೇ ಆದದ್ದು ಆಗಿ ಹೋಯಿತು ಆ ಕೌರವರೊಡನೆ ಸೇರಬೇಡ ಪಾಂಡವರೊಡನೆ ಸೇರಿಕೋ ಕಂದ ನೀನು ವೀರ ಮಾತೆ ನೀನೇ ಹೇಳು ತಾಯಿ ಪರದಾತನನ್ನು ತೊರೆಯುವುದು ಧರ್ಮವೇ ತಾಯಿ ಆತನು ನನ್ನನ್ನೇ ನಂಬಿ ಯುದ್ಧವನ್ನು ಹೂಡಿರುವಾಗ ಆತನ ಕಾರ್ಯಗಳು ನನ್ನಿಂದಲೇ ಸಾಧಿಸಬೇಕಾಗಿರುವಾಗ ಇಂಥ ಸಂಬಂಧವನ್ನು ಕಲ್ಪಿಸಿಕೊಂಡು ಪರದಾತನನ್ನು ತೊರೆದರೆ ನಾನು ಕೊಲೆ ಪಾತಕಿಗಿಂತ ಕಡೆಯಾಗುವುದಿಲ್ಲವೇ ತಾಯಿ ಇದರಿಂದ ನಮ್ಮ ತಂದೆ ತಾತಂದಿರು ನರಕಕ್ಕೆ ಬೀಳದಿಹರೆ ನಾಳೆ ಹುಟ್ಟುವ ಮಕ್ಕಳು ಮೊಮ್ಮಕ್ಕಳು ಕರ್ಣನು ಇಂಥ ನೀಚನೆಂದು ಶಪಿಸದಿಹರೆ ಇಂತಹ ಸನ್ನಿವೇಶದಲ್ಲಿ ವೀರಮಾತೆಯಾದ ನೀನೇ ಹಿತ ಬೋಧನೆಯನ್ನು ಮಾಡುತ್ತಾರೆ ನಿನ್ನ ಮಾತು ನಿಶ್ಚಯ ಎಷ್ಟೇ ಆಗಲಿ ಪಾಂಡವರು ನಿನ್ನ ಬೆನ್ನ ಬಿದ್ದ ಸಹೋದರರಲ್ಲವೇ ನೀವು 6 ಜನ ಸೇರಿ ರಾಜ್ಯಭಾರ ಮಾಡುವುದನ್ನು ನಾನು ಕಣ್ತುಂಬ ಕಂಡು ಸಂತೋಷ ಪಡಬೇಕಲ್ಲವೇ ಸಂತೋಷ ಪಡಬೇಕಲ್ಲವೇ ಇದುವರೆಗೂ ಆ ಸಹೋದರರೆಂಬ ಭಾವನೆಯೇ ನನ್ನಲ್ಲಿರಲಿಲ್ಲ ತಾಯಿ ನೀನು ಎಳೆಯತನದಲ್ಲಿ ಬೆಳೆಸಿದ ಸೊಸೆಯು ಪೋಷಿಸುವುದಿಲ್ಲದೆ ಒಣಗಿ ಹೋಗಿರುವುದು ಪುನಃ ಚಿಗುರುವುದೇ ಮಮ ಪ್ರಾಣ ಈ ಪಾಂಡವ ಎಂದು ಶ್ರೀಕೃಷ್ಣ ಪರಮಾತ್ಮನು ಹೇಳಿರುವಾಗ ಅವರ ಪ್ರಾಣಕ್ಕೆ ಭಯವಿಲ್ಲದೆ ಬಿಡು ತಾಯಿ ನಿನ್ನ ವ್ಯಥೆಯನ್ನು ಚಿಂತಿಸದೆ ಹೇಗಿರಲಿ ದುರ್ಯೋಧನನು ಲೋಕೈಕ ವೀರನಾದ ನೀನು
ಪಾಂಡವರ ಮೇಲೆ ದ್ವೇಷ. ಧರ್ಮವೇ ತನ್ನ ಉಸಿರೆಂದು ನಂಬಿರುವ ಧರ್ಮರಾಯನು ನನ್ನ ಕಣ್ಣೆದುರಿಗೆ ಬಂದರು. ಆತನಿಗೆ ನಾನೆಂದಿಗೂ ಕಣ್ಣೆತ್ತು ನೋಡುವುದಿಲ್ಲ ತಾಯಿ. ಇನ್ನು ಸಾವಿರಾರು ಆನೆಗಳ ಬಲವುಳ್ಳ ರುದ್ರಾಂಶ ಸಂಭೂತನಾದ ಭೀಮಸೇನನು ತನ್ನ ಗದೆಯಿಂದ ನನ್ನನ್ನು ನುಚ್ಚು ನೂರು ಮಾಡಿದರು. ಆತನ ಮೇಲೆ ನಾನೆಂದಿಗೂ ಕೈ ಎತ್ತುವುದಿಲ್ಲ ತಾಯಿ. ಕಂದ, ನಕುಲ ಸಹದೇವರಿಗೆ ನಾನೆಂದಿಗೂ ಕೇಡನ್ನು ಬಯಸುವುದಿಲ್ಲ ತಾಯಿ. ಆದರೆ ಪಾರ್ಥ, ಪಲ್ಗುಣ, ಕಿರೀಟಿ, ಗಾಂಡೀವಿ, ಶ್ವೇತವಾಹನ, ಧನಂಜಯ, ಮಧ್ಯಮ, ಪಾಂಡವನ್ ಹಲವಾರು ದಶನಾಮಗಳಿಂದ ಕೂಡಿ ದಶ ದಿಕ್ಕುಗಳಲ್ಲಿ ಮೆರೆದಿರುವ ಹಾದಿಗೆಂದ ಕೀರ್ತಿ ಜೊತೆ ಅರ್ಜುನನು ಮಾತ್ರ ಉಳಿಸಲಾರೆ. ಕರ್ಣ, ಅರ್ಜುನನ ಮೇಲೆ ನಿನಗೆಷ್ಟು ಹೌದು ತಾಯಿ. ಕಯ್ಯ. ಆತನೊಡನೆ ಯುದ್ಧ ಮಾಡುವುದನ್ನು ನೋಡಿ ನನ್ನ ಸ್ವಾಮಿ ಸಂತೋಷ ಪಟ್ಟರೆ ಅಷ್ಟೇ ಸಾಕು ತಾಯಿ. ಆಗ ನನ್ನ ಜನ್ಮವು ಸಾರ್ಥಕವಾಗುವುದು. ಅಮ್ಮ ಕಂದ, ಅಮ್ಮ, ಕಂದ, ಈ ಪ್ರಪಂಚದಲ್ಲಿ ನಮ್ಮಿಬ್ಬರಲ್ಲಿ ಒಬ್ಬರಿಗೆ ಮಾತ್ರ ಸ್ಥಳಾವಕಾಶವಿರುವುದು ತಾಯಿ. ಕಂದ, ಅರ್ಜುನನಿಂದ ನಾನೇ ಮೃತಪಟ್ಟರು ಸರಿ, ಕರ್ಣ, ಒಂದು ವೇಳೆ ನನ್ನಿಂದ ಅರ್ಜುನನೇ ಮೃತಪಟ್ಟರು ಸರಿ. ನಿನಗೆ 5 ಮಕ್ಕಳು ಉಳಿದೇ ಉಳಿಯುವರು ತಾಯಿ. ಬಿಡು ತಾಯಿ ನಿನ್ನ ವ್ಯಥೆಯನ್ನು. ಹೋಗಲಿ ಬಿಡು ಮಗನೇ. ನಿನ್ನ ನೆಚ್ಚಿಗೆ ತೊಂದರೆಗೆ ನಾ ಗುರಿಪಡಿಸಲಾರೆ. ಆದರೆ ಕೊನೆಯದಾಗಿ ನನ್ನದೊಂದು ಮಾತು ನಡೆಸಿಕೊಡುವೆಯಾ? ಅದೇನು ಕೇಳು ತಾಯಿ. ಎತ್ತ ತಾಯಿಯ ಮಾತನ್ನು ನಡೆಸಿಕೊಡಲಾರದ ಕಡು ಪಾಪಿ ಎಂದು ಭಾವಿಸಿದ್ಯಾ ತಾಯಿ? ಖಂಡಿತವಾಗಿ ಹೇಳು ತಾಯಿ. ಜನನಿ ನಿನ್ನ ಮಗನಿವನೋ ಉಸಿಯಾಡುವನೇನೋ. ಮಾಡುವುದಿಲ್ಲವೇ? ಜನನಿ ನಿನ್ನ ಮಗನಿವನೋ ಉಸಿಯಾಡುವನೇನು. ಮಾತೆಯ ನುಡಿಗೆ ಉಸಿಯಾಡಿದರೆ ಮೆಚ್ಚುವನೇ ಭಾಸ್ಕರನು. ಮೆಚ್ಚುವುದಿಲ್ಲ ಮಗನೇ, ಖಂಡಿತವಾಗಿ ಮೆಚ್ಚುವುದಿಲ್ಲ. ಮಾತೆಯ ನುಡಿಗೆ ಉಸಿಯಾಡಿದರೆ ಮೆಚ್ಚುವನೇ ಭಾಸ್ಕರನು. ಎಂತಾದರೂ ಸರಿ ನಡೆಸುವೆನು ನಿನ್ನೆ ನುಡಿಯ. ನಿಜವೇ ಕಂದ? ಎಂತಾದರೂ ಸರಿ ನಡೆಸುವೆನು ನಿನ್ನೆ ನುಡಿಯ. ಧರ್ಮದಾಣೆ ಧರ್ಮಜನಾಣೆ ಧರ್ಮದಾಣೆ ಧರ್ಮಜನಾಣೆ ಈ ನಿನ್ನ ಪಾದ ಕಮಲದಾಣೆ ಜನನೀ. ದೊಡ್ಡ ಬಾಣವ ತೊಡದಿರು ರಣದಿ ಕಟ್ಟ ಕಳೆಯ ತನಕ ಕರ ಮುಗಿದು ಬೇಡವೇನು ಮನ್ನಿಸು ಮಾತೆ ನೀನೆ ಪ್ರಾಣ ಪದಕ. ಹೌದು ಮಗನೇ. ದೊಡ್ಡ ಬಾಣವ ತೊಡದಿರು ರಣದಿ ಕಟ್ಟ ಕಳೆಯ ತನಕ ಕರ ಮುಗಿದು ಬೇಡವೇನು ಮನ್ನಿಸು ಮಾತೆ ನೀನೆ ಪ್ರಾಣ ಪದಕ. ರಾಜಾತರಂ ದೊರೆಯೇ ಕುವರ. ರಾಜಾತರಂ ದೊರೆಯೇ ಕುವರ. ಪಾಂಡವರಿಗೆ ನೀ ಸಹೋದರ. ಪಾಂಡವರಿಗೆ ನೀ ಸಹೋದರ. ಬೇಡುವೆ ಭಿಕ್ಷಯನ ನೀಡು ನೀ ಅಭಿವಚನ. ಬೇಡುವೆ ಭಿಕ್ಷಯನ ನೀಡು ನೀ ಅಭಿವಚನ. ಅಭಿವಚನ ಅಭಿವಚನ. ಕಂದ, ಬಾಳಿನ ಯುದ್ಧ ರಣರಂಗದಲ್ಲಿ ನೀ ತೊಟ್ಟ ಬಾಣವನ್ನು ಪುನಃ ತೊಡಬೇಡ ಕಂದ. ಸುಯೋಧನ
ಅಷ್ಟದಿಕ್ಪಾಲಕರೇ, ಸೂರ್ಯ ಚಂದ್ರಾದಿಗಳೇ, ಮನು ಮುನಿಗಳೇ, ನನ್ನ ಸ್ವಾಮಿಯನ್ನು ನೀವೇ ಕಾಪಾಡಬೇಕು. ಇಂದ್ರನು ಮೋಸದಿಂದ ನನ್ನ ವಜ್ರದ ಕವಚವನ್ನು ಅಪಹರಿಸಿಕೊಂಡನು. ವಿದುರನು ನನ್ನ ದುರಾದೃಷ್ಟಕ್ಕೆ ಸರಿಯಾಗಿ ಸರ್ವೋತ್ತಮವಾದ ಬಿಲ್ಲನ್ನೇ ಮುರಿದು ಬಿಸಾಡಿದನು. ಶ್ರೀಕೃಷ್ಣ ಪರಮಾತ್ಮರು ನನ್ನ ಜನ್ಮದ ವೃತ್ತಾಂತವನ್ನು ತಿಳಿಸಿ ನನ್ನ ಹೃದಯದ ಧೈರ್ಯವನ್ನೇ ಕಿತ್ತುಕೊಂಡನು. ಈಗ ನನ್ನ ಎತ್ತ ತಾಯಿಯು ದೊಡ್ಡ ಬಾಣವನ್ನು ಪುನಃ ತೊಡಬೇಡವೆಂದು ವಾಗ್ದಾನ ಪಡೆದಿರುವಳು. ಪ್ರಪಂಚ ದೈವ ಎಲ್ಲವೂ ಸಂಚು ಮಾಡುತ್ತಿರುವುದು. ಮಾಡಲಿ ಅಮ್ಮ. ತಾಯಿಯ ನೋವೇನೆಂಬುದನ್ನು ಅರಿಯದ ಬಾಲಕನೆಂದು ತಿಳಿದೆಯಾ ತಾಯಿ? ಸಂದೇಹವ ಬಿಡು ಅಂಬ, ಈ ಕಣ್ಣನ ಭಾಷೆಯ ಕೇಳಮ್ಮ. ಸಂದೇಹವ ಬಿಡು ಅಂಬ. ಅಮ್ಮ, ಹಿಡಿಯುವುದೊಂದೇ ಬಾಣದ ಗುರಿಯು, ಕೊಡುವುದೆಲ್ಲ ನಾಮತ್ತೊಂದ. ಹಿಡಿಯುವುದೊಂದೇ ಬಾಣದ ಗುರಿಯು, ತೊಡುವುದಿಲ್ಲ ನಾಮತ್ತೊಂದ. ಮುಗಿಲೆ ಇಳಿದು ಬರಲಿ, ಈ ಧರೆಯ ಬೆರೆದು ನಿಲ್ಲಲಿ. ಮುಗಿಲೆ ಇಳಿದು ಬರಲೇ, ಈ ಧರೆಯ ಬೆರೆದು ನಿಲ್ಲಲೇ. ನಿನ್ನಾಡೆ ತಪ್ಪೆ ನಮ್ಮ, ನಿನ್ನಾಡೆ ಸತ್ಯವಮ್ಮ. ಬಿಡು ಚಿಂತೆಯ ಜನನೀ. ಎತ್ತ ತಾಯಿಯ ಪ್ರಥಮ ದರ್ಶನವಿಂದಾಯಿತು. ಪುನಃ ನೋಡುವ ಭಾಗ್ಯವು ಲಭಿಸುವುದೋ ಇಲ್ಲವೋ? ಕಡೆಯದಾಗಿ ನನ್ನದೊಂದು ಮಾತನ್ನು ನಡೆಸಿಕೊಡುವೆಯ ತಾಯಿ? ಮಾತೆ ಖಂಡಿತವಾಗಿಯೂ ನಡೆಸಿಕೊಡುವೆಯ ತಾಯಿ? ಖಂಡಿತವಾಗಿಯೂ ನಡೆಸಿಕೊಡುವೆನು ಅಮ್ಮ. ಅಮ್ಮ, ಈ ಯುದ್ಧವು ಮುಗಿಯುವ ತನಕ ನಾನು ನಿನ್ನ ಮಗನೆಂಬ ವಿಚಾರವನ್ನು ಯಾರೆಲ್ಲಿಯೂ ತಿಳಿಸಬೇಡ ತಾಯಿ. ಅಮ್ಮ, ಈ ಯುದ್ಧದಲ್ಲಿ ಒಂದು ವೇಳೆ ದೈವ ವಸಾತು ನಾನೇನಾದರೂ ಮೃತಪಟ್ಟರೆ ಅಮ್ಮ, ಸತ್ಯಸಂಧನನಾದ ಧರ್ಮರಾಯನ ಕೈಯಿಂದ ನನ್ನ ಉತ್ತರ ಕ್ರಿಯಾದಿಯನ್ನು ಮಾಡಿಸಬೇಕೆಂದು ಅತಿ ಅತಿ ವಿನಯದಿಂದ ಬೇಡಿಕೊಳ್ಳುತ್ತೇನೆ ತಾಯಿ. ದೈವವೇ, ಮೊಗವನೋ ಯುಗದಿ ಕಾಣಲಹುದೆ ಜಗದಿ, ಬಗೆ ಬಗೆಯೊಳು ನೊಂದು ಕಣ್ಣೀರ ಕರೆದೆ. ಅಮ್ಮ, ಬಗೆ ಬಗೆಯೊಳು ನೊಂದು ಕಣ್ಣೀರ ಕರೆದೆ. ಅಮ್ಮ ಅಮ್ಮ, ಹೋಗಿ ಬರುವೆಯ ಅಮ್ಮ, ಹೋಗಿ ಬರುವೆಯ ಮಗನೇ. ನಿನ್ನ ಮೊಗವನು ಯುಗದಿ ಕಾಣಲಾದೆ. ಮಗನೇ, ನಿನ್ನ ಮೊಗವನು ಯುಗದಿ ಕಾಣಲಾದೆ. ಬಗೆ ಬಗೆಯೊಳು ನೊಂದು ಕಣ್ಣೀರ ಗರಿದೆ. ಬಗೆ ಬಗೆಯೊಳು ನೊಂದು ಕಣ್ಣೀರ ಗರಿದೆ. ಕಂದ ಮಗನೇ, ಹೋಗಿ ಬರುವೆನೋ. ಮಗನೇ, ಹೋಗಿ ಬರುವೆನೋ. ಅಮ್ಮ, ಹೋಗಿ ಬರುವೆಯ
ಮನಸ್ಸನ್ನು ಪ್ರಪಂಚದಲ್ಲಿ ಬದುಕಿದ್ದು ಪ್ರಯೋಜನವಿಲ್ಲ. ಹೇ ವಿಧಿ, ನಿನ್ನ ಲೀಲೆ ಅಗಣಿತವಾದದ್ದು. ವಿಧಾತನ ನಾಟಕ ಬಲ್ಲವರಾರೋ, ವಿಧಾತನ ನಾಟಕ ಬಲ್ಲವರಾರೋ, ಮಾನವ ಜೀವ ಮೋಹಾಂಧಕಾರ ಎಲ್ಲ ಮಾಯೆ ಮಾಯಾ ಜ್ವಾಲ, ಮಾಯಾ ಜ್ವಾಲ. ವಿಧಿಗೈದ ಮೋಸದಿಂದ ಗತಿಹೀನನಾದೆ ಜಗತಿ, ವಿಧಿಗೈದ ಮೋಸದಿಂದ ಹೀನನಾದೆ ಜಗತಿ, ವಿಧಿಗೈದ ಮೋಸದಿಂದ. ಎನ್ನಯ ಬಾಳು ಕಣ್ಣೀರ ಜಗದೆ, ಎನ್ನಯ ಬಾಳು ಕಣ್ಣೀರ ಜಗದೆ, ಪಾಲಿ ಪರಾರೋ ದೀನನ ದಯಾದಿ, ಪಾಲಿ ಪರಾರೋ ಧೀನದ ಬಂಧನ, ಕೊನೆಗಾಣಿಸಯ್ಯ ಧರ್ಮದ ಬಂಧನ, ದಾರಿಯು ಕಾಣದೆ ಅಂದನ ತೆರನಾದೆ, ದಾರಿಯು ಕಾಣದೆ ಅಂದನ ತೆರನಾದೆ, ಗತಿಹೀನನಾದೆ ಜಗದಿ, ವಿಧಿಗೈದ ಮೋಸದಿಂದ ಗತಿಹೀನನಾದೆ ಜಗದಿ, ವಿಧಿಗೈದ ಮೋಸದಿಂದ. ವಿಧಿ ಸುರಿಸಿದೆ ಕಣ್ಣೀರ ಕಣ್ಣೀರ, ಓಹೋ ಪ್ರಿಯತಮ, ಓ ಪ್ರಿಯತಮ, ಓಹೋ ಪ್ರಿಯತಮ, ಕೇಳದೆ ಕೇಳಿ ಬೇಡುವೆನು ಪ್ರಿಯ ಬೇಡುವೆನು ನಾನಿನ್ನ ಆಸರೆ. ಬೇಡುವೆನು ಪ್ರಿಯ ಬೇಡುವೆನು ನಾನಿನ್ನ ಆಸರೆ. ಓ ಪ್ರಿಯತಮ, ಓಹೋ ಪ್ರಿಯತಮ. ಸ್ವಾಮಿ, ಸ್ವಾಮಿ, ಪ್ರಾಣೇಶ್ವರ, ಓ ಪ್ರಿಯತಮೇ, ಓಹೋ ಪ್ರಿಯತಮೇ, ಓ ಪ್ರಿಯತಮೇ, ಓಹೋ ಪ್ರಿಯತಮೇ, ಏತಕ್ಕೆ ಈ ಕರೆ ಎನ್ನೊಲವಿನ ಕರೆ. ಪ್ರಾಣೇಶ್ವರ, ಏತಕ್ಕೆ ಈ ಕರೆ ಎನ್ನೊಲವಿನ ಕರೆ.
ಒಲವಿನಲ್ಲಿ ನಿನ್ನೊಲವಿನಲ್ಲಿ ಮನವೂ ಕಾಡಿದೆ. ಒಲವಿನಲ್ಲಿ ನಿನ್ನೊಲವಿನಲ್ಲಿ ಮನವೂ ಕಾಡಿದೆ. ಓ ಪ್ರಿಯತಮೆ, ಓಹೋ ಪ್ರಿಯತಮೆ. ಕಾಮನ ಬಿಲ್ಲನ್ನು ಆಸುವೆನಲ್ಲೇ ನಿನ್ನ ಆಸೆಗೆ. ಪ್ರೇಮದ ಗೆಳತಿಗೆ ಹೃದಯವ ಅರ್ಪಿಸಿ ಪೂಜೆಯ ಮಾಡುವೆ. ಕಾಮನ ಬಿಲ್ಲನ್ನು ಆಸುವೆನಲ್ಲೇ ನಿನ್ನ ಆಸೆಗೆ. ಪ್ರೇಮದ ಗೆಳತಿಗೆ ಹೃದಯವ ಅರ್ಪಿಸಿ ಪೂಜೆಯ ಮಾಡುವೆ. ಅಂತರಂಗ ಸಖಿಯೇ ನನ್ನೊಲವಿನ ತಾರೆ. ಅಂತರಂಗ ಸಖಿಯೇ ನನ್ನೊಲವಿನ ತಾರೆ. ಕಾಯಿಸದೆ ನೋಯಿಸದೆ ಬಾರೇ ಸನಿಯಕ್ಕೆ. ಕಾಯಿಸದೆ ನೋಯಿಸದೆ ಬಾರೇ ಸನಿಯಕ್ಕೆ. ಓ ಪ್ರಿಯತಮೆ, ಓಹೋ ಪ್ರಿಯತಮೆ, ಓ ಪ್ರಿಯತಮೆ, ಓಹೋ ಪ್ರಿಯತಮೆ. ನಿಮ್ಮ ದರ್ಶನಕ್ಕಾಗಿ 4 ದಿನಗಳಿಂದಲೂ ಹಂಬಲಿಸುತ್ತಿದ್ದೇನೆ. ಈ ದಿನ ಅದು ಫಲಿಸಿತು ದೇವ. ಪುತ್ರ, ನಿನ್ನ ದೇವರ ದರ್ಶನವೇನೋ ಪಡೆದೆ. ಆದರೆ ಅವನ ಸನ್ನಿಧಿಯಲ್ಲಿ ಅರ್ಪಿಸಲು ಏನನ್ನು ಸಿದ್ಧಪಡಿಸಿರುವೆ? ನನ್ನ ಸರ್ವಸ್ವವನ್ನೇ ಅರ್ಪಿಸಿರುವೆನು ಅಂದ ಮೇಲೆ ಇನ್ನು ನನ್ನದಾಗಿ ಏನು ಉಳಿದಿರುವುದು ದೇವ? ಪುತ್ರ, ಸ್ವಾಮಿ, ನಾನು ಅದನ್ನು ಬಲ್ಲೆ. ಪ್ರತಿದಿನ ನಿನ್ನ ಹೃದಯದ ಪ್ರೇಮ. ಆಹಾ, ಅದು ನಿಮ್ಮದೇ ಆಗಿರುವಾಗ ಪುನಃ ಕೊಡುವ ಅಗತ್ಯವಿಲ್ಲವಲ್ಲ ಸ್ವಾಮಿ? ಉತ್ತರ, ನಾನು ಅದನ್ನು ಬಲ್ಲೆ. ಪ್ರತಿದಿನವೂ ಪ್ರತಿ ಕ್ಷಣವೂ ನಿನ್ನ ಪ್ರೇಮವನ್ನು ಹೊಸದಾಗಿ ಪಡೆಯಬೇಕೆಂಬುದೇ ನನ್ನ ಬಯಕೆ. ಉತ್ತರ ಉತ್ತರ ಪ್ರಾಣೇಶ್ವರ, ಅಲ್ಲಿ ನೋಡು. ಎಲ್ಲಿ ಸ್ವಾಮಿ? ಓ ನನ್ನ ಚೆಲುವೆ, ನನ್ನ ಆಸೆಯುವೆ. ಹೌದು ಸ್ವಾಮಿ. ಓ ನನ್ನ ಚೆಲುವೆ, ನನ್ನ ಆಸೆಯುವೆ. ಆನಂದವನ್ನು ನಮ ನಾವೀಗ ಸುಂದಾಗಿ ಸೇರೋ ನಮ. ಓ ನನ್ನ ಚೆಲುವೆ, ನನ್ನ ಆಸೆಯುವೆ. ಆನಂದವನ್ನು ನಮ ನಾವೀಗ ಒಂದಾಗಿ ಸೇರೋ ನಮ. ಸ್ವಾಮಿ, ಗೆಲುವಾದ ನಿನ್ನ ಮೊಗವನ್ನು ಕಂಡು ಬಲು ಮೋಹಗೊಂಡೆ, ಮನಸೋತು ಹೋದೆ.
ಒಲವಿಂದ ಕೂಡಿ ಸುಖ ನೀಡು ಬಾರೆ. ಒಲವಿಂದ ಕೂಡಿ ಸುಖ ನೀಡು ಬಾರೆ. ಓ ನನ್ನ ಚೆಲುವೆ ನನ್ನ ಆಸೆಯುವೆ ಆನಂದ ಒಂದು ನಮ. ನಾವೀಗ ಒಂದಾಗಿ ಸೇರೋಣ. ಸ್ವಾಮಿ ಸವಿಜೇನಿನ ಅಮೃತ ಸವಿಯೋಣವಾ. ಆಹಾ ಸಮಯದಲ್ಲಿ ಪುನಃ ನಿನ್ನ ಪ್ರೇಮ ಪೂಜೆಯನ್ನು ಕೈಗೊಳ್ಳುವುದಬೇಕೆಂಬುದೇ ನನ್ನ ಬಯಕೆ ಉತ್ತರ. ಪ್ರಾಣೇಶ್ವರ, ದೇವರೇ ಪೂಜೆಯನ್ನು ಬಯಸಿರುವಾಗ ಭಕ್ತಳಾದ ನಾನು ನಿರಾಕರಿಸುವಿನಿ. ಬನ್ನಿ ಸ್ವಾಮಿ, ಈ ಪೀಠದಲ್ಲಿ ಕುಳಿತುಕೊಳ್ಳಿ. ಪಕ್ಷಿ ತಡವಾಯಿತಲ್ಲ. ಸ್ವಾಮಿ, ನಾನೇ ಹಾಯ್ದು ತಂದ ಈ ಪುಷ್ಪ ಮಾಲಿಕೆಯನ್ನು ಸ್ವೀಕರಿಸಿ ಭಕ್ತಳಲ್ಲಿ ಪ್ರಸನ್ನನಾಗಿ ಪ್ರಾಣೇಶ್ವರ ಸುಖದ ಸ್ವಪ್ನಗಾನ ಇದೆಯ ಹಾಸಿತಾರ ಒಲವಾ ಭೈನ ನುಡಿಯೇ ನಾನುಡಿಯೇ ಅದುವೇ ಜೀವ
ಪ್ರಸನ್ನನಾಗಿ ಈ ನನ್ನ ಪಾರ್ಶ್ವದಲ್ಲಿ ಜಾಗ ಕೊಟ್ಟಿರುವನು. ಬಾ ಕುಳಿತು. ಇದೇನು ಸ್ವಾಮಿ, ಇಂತಹ ಮುಖಭಂಗಿ? ನನ್ನಿಂದೇನಾದರೂ ಅಪರಾಧವಾಯಿತೆ ಸ್ವಾಮಿ? ಉತ್ತರ, ಪ್ರಾಣೇಶ್ವರ, ಈ ದಿನ ಯುದ್ಧದಲ್ಲಿ ನಾನೊಂದು ಮಹತ್ ಕಾರ್ಯವನ್ನು ನಿರ್ವಹಿಸಬೇಕಾಗಿದೆ. ಆದ್ದರಿಂದ ಈ ನಿನ್ನ ಪ್ರೇಮ ರೋಹಿಣಿಯನ್ನು ಆಹ್ವಾನಿಸಲು ನನಗೆ ಸಮಯವಿಲ್ಲ. ಉತ್ತರ, ಸ್ವಾಮಿ, ಈ 4 ದಿನಗಳಿಂದಲೂ ಯುದ್ಧದಲ್ಲಿ ನಿರತನಾಗಿದ್ದೀರಿ. ಈ ದಿನವಾದರೂ ನನ್ನೊಡನೆ ಕಾಲವನ್ನು ಕಳೆಯಬಾರದೇನು? ಉತ್ತರ, ಸ್ವಾಮಿ, ಆ ದ್ರೋಣನ ಚಕ್ರವ್ಯೂಹವನ್ನು ಭೇದಿಸುವುದಾಗಿ ಯುಧಿಷ್ಠಿರ ರಾಜೇಂದ್ರನ ಬಳಿ ಅನುಮತಿಯನ್ನು ಪಡೆದು ಹೊರಟಿರುವನು. ನನ್ನನ್ನು ತೊಡೆಯಬೇಡ. ಉತ್ತರ, ನಗುಮುಖದಿಂದ ಕಳಿಸಿಕೊಡು. ನೀವು ಯುದ್ಧಕ್ಕೆ ಹೋಗಬೇಕಾದರೆ ನಿಮ್ಮ ಸಂಗಡ ನನ್ನನ್ನು ಕರೆದುಕೊಂಡು ಹೋಗಿ. ನಿಮ್ಮ ತಂದೆಯವರು ಬಲರಾಮನೊಡನೆ ಯುದ್ಧ ಮಾಡುವಾಗ ಅತ್ತೆಯವರು ಸಹಾಯ ಮಾಡಿದ್ರಂತೆ, ಹಾಗೆ ನಾನು ಕೂಡ ನಿಮಗೆ ಸಹಾಯಕಳಾಗುವೆನು. ಉತ್ತರ, ಸ್ವಾಮಿ, ಆ ದಿನ ತಾಯಿ ಉಪಾಯವಿಲ್ಲದೆ ಅಸ್ತ್ರಧಾರಣ ಮಾಡಬೇಕಾಗಿತ್ತು. ಯುದ್ಧ ರಂಗವು ಸ್ತ್ರೀಯರಿಗೆ ಉಚಿತವಾದ ಸ್ಥಾನವಲ್ಲ. ಉತ್ತರ, ಅಬ್ಬಬ್ಬಾ, ಯುದ್ಧಕ್ಕಾಗಿ ಹೊಸ ಬಿಲ್ಲು ಬಾಣವನ್ನು ತಂದಂತಿದೆ. ಪ್ರಿಯ, ಉತ್ತರ, ಇದನ್ನೊಂದು ಸಾರಿ ನಿಮ್ಮ ಎದೆ ಏರಿಸಲೇನು? ಉತ್ತರ, ಅಬ್ಬಬ್ಬಾ, ಈ ಕೋಮಲವಾದ ಅಷ್ಟಗಳಿಗೆ ಯೋಗ್ಯವಾದ ಕಾರ್ಯವಿದಲ್ಲ. ಉತ್ತರ, ಅನಂತ ರಾಜಲಕ್ಷ್ಮಿ, ನಿನ್ನ ಸಖಿಯರು ತಂದ ಹೂಗಳನ್ನು ನನ್ನ ಎದೇರಿಸು. ರೂಪುಗಂಡ ರತಿ ಚಂಚ ಕಟಾಕ್ಷ ಬಾಣಗಳನ್ನು ನೋಡು. ಈ ನಿನ್ನ ಹೃದಯ ಮಧ್ಯದಲ್ಲಿ ನನಗೊಂದು ಸ್ಥಾನವನ್ನು ಕೊಡು. ಉತ್ತರ, ಅಬ್ಬಬ್ಬಾ, ಒಂದೇ ಸಿರಿನಲ್ಲಿ ಅದೆಷ್ಟೊಂದು ಪ್ರೇಮದ ಮಾತು. ಸಾಕಿ ವಿನೋದ ಸರೋಜಾನನ ಏಕಾಂಗಿಯಾಗಿ ಕಾಂತೆಯಲ್ಲಿ ಕೋವೆ ಕೋಪವೇ ಆನಂದವಾ ಬೀರೆ ನಾ ಬೇಡುವೆ, ನಾ ಬೇಡುವೆ, ನಾ ಬೇಡುವೆ. ಈ ರಾಜ ನೇತ್ರೆಯ ಕೋಪವೇ ಆನಂದವಾ ಬೀರೆ ನಾ ಬೇಡುವೆ, ನಾ ಬೇಡುವೆ, ನಾ ಬೇಡುವೆ. ಕೋಮಲ ಬಾಲೆ ಕಾರುಣ್ಯ ಶೀಲೆ ಸಂಗಮ ಸಾಗಿಸಿಕೊಂಡು ಹೋಗುವೆ. ಕೋಮಲ ಬಾಲೆ ಕಾರುಣ್ಯ ಶೀಲೆ ಸಂಗಮ ರಾಜ ನೇತ್ರೆ ಕೋಪವೇ ಆನಂದವಾ ಬೀರೆ ನಾ ಬೇಡುವೆ, ನಾ ಬೇಡುವೆ, ನಾ ಬೇಡುವೆ. ತಾಳಿರಿ ರೂಪ ನಾಡಿನ ಲೋಪ, ತಾಳಿರಿ ರೂಪ ಸಂಗ್ರಾಮದೊಳೆನ್ನ ಚಾತುರ್ಯ ತೋರಿ. ಹರಿವಾಯ ಸ್ವಾಮಿ, ಸಂಗ್ರಾಮದೊಳೆನ್ನ ಚಾತುರ್ಯ ತೋರಿ. ವೀರಸತಿ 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 ಎಂದಿರಾರಾಧಿತೆ. ಸಾಕಿ ವಿನೋದ ಸರೋಜಾನನ ನಾಮೆಲ್ಲ ನಿನ್ನ ಪ್ರೇಮಾರ್ಚನ, ಪ್ರೇಮಾರ್ಚನ, ಪ್ರೇಮಾರ್ಚನ. ಉತ್ತರ, ಸ್ವಾಮಿ, ಘೋರ ಯುದ್ಧವು ಬಂದೊದಗಿರುವುದು. ಈಗಲೂ ನೀನು ನಗುತ್ತಿರುವೆಯಾ? ಜಗತ್ತಿನಲ್ಲಿ ಸೃಷ್ಟಿಕರ್ತರಿಬ್ಬರೆಂದು ತೋರುವುದು. ಯುದ್ಧವನ್ನು ನಿರ್ಮಿಸಿದ ಹೃದಯಹೀನನಾದ ಆ ವಿಧೇ ಬೇರೆ, ಹಾಸ್ಯಪ್ರಿಯೆ ಗಾನಮಯಿಯಾದ ಈ ನನ್ನ ಉತ್ತರನೇ ನಿರ್ಮಿಸಿದ ಆ ವಿಧಾತನೇ ಬೇರೆ. ಪರಸ್ಪರ ಒಂದಕ್ಕೆಂದು ಸಂಬಂಧವಿಲ್ಲದ ಎರಡು ಭಿನ್ನ ಪಂಚರಗಳು. ನಿಜವನ್ನು ನಾನು ಹೇಳುವೆನು. ಒಬ್ಬನಾದ ವಿಧಾತನು ಇಬ್ಬರು ಉತ್ತರೆಯನ್ನು ನಿರ್ಮಿಸಿರುವನು. ಇದುವರೆಗೂ ಹಾಸ್ಯಮಯಿಯಾದ ಗಾನಶೀಲಿಯಾದ ಒಬ್ಬ ಉತ್ತರೆಯನ್ನು ನೋಡಿರುವಿರಿ. ಇನ್ನು ಮುಂದೆ ವೀರಾಂಗನೆಯಾದ ವೀರ ಪತ್ನಿಯಾದ ಇನ್ನೊಬ್ಬ ಉತ್ತರೆಯನ್ನು ನೋಡುವಿರಿ. ಯುದ್ಧವು ಕ್ಷತ್ರಿಯರ ಧರ್ಮ. ನೀನು ಆ ಧರ್ಮವನ್ನು ಪಾಲನೆ ಮಾಡಿ ಸ್ವಾಮಿ. ಪ್ರಾಣೇಶ್ವರ, ಹುಣ್ಣಿಮೆ ಚಂದಿರ ತಂಗಾಳಿಯು
ತಂಗಾಳಿಯು ನೀನು ಹುಣ್ಣಿಮೆ ಚಂದಿರನೇ ತಂಗಾಳಿಯು ನೀನು ತಂಗಾಳಿಯು ನೀನು ರಾಗದ ಜೊತೆ ಸಂಗೀತವು ಬೆರೆತರೆ ಹಾಯಾಗಿರಲಿಲ್ಲ ರಾಗದ ಜೊತೆ ಸಂಗೀತವು ಬೆರೆತರೆ ಹಾಯಾಗಿರಲಿಲ್ಲ ಹುಣ್ಣಿಮೆ ಚಂದಿರನೇ ತಂಗಾಳಿಯು ನೀನು ಓ ಸುಂದರಿ ನೀಲಾಂಬರಿ ಹಾಡುಗರಿಗೆ ಜರಿ ನಲಿದಾಡು ಮಯೂರಿ ಸಾಧನಿಧನಿಪ ಸಾಧನಿಧನಿಪ ಓ ಸುಂದರಿ ನೀಲಾಂಬರಿ ಹಾಡುಗರಿಗೆ ಜರಿ ನಲಿದಾಡು ಮಯೂರಿ ನೀನಗುತ್ತಿರ ಕ್ಷೀರಾಮೃತ ಹರಿದಂತೆ ನನಗಿಂದು ನೀನಗುತ್ತಿರ ಕ್ಷೀರಾಮೃತ ಹರಿದಂತೆ ನನಗಿಂದು ತಂಗಾಳಿಯು ನೀನು ಹುಣ್ಣಿಮೆ ಚಂದಿರನೇ ತಂಗಾಳಿಯು ನೀನು ತಂಗಾಳಿಯು ನೀನು ರಾಗದ ಜೊತೆ ಸಂಗೀತವು ಬೆರೆತರೆ ಹಾಯಾಗಿರಬೇಕು ರಾಗದ ಜೊತೆ ಸಂಗೀತವು ಬೆರೆತರೆ ಹಾಯಾಗಿರಬೇಕು ಹುಣ್ಣಿಮೆ ಚಂದಿರನೇ ತಂಗಾಳಿಯು ನೀನು ಲಾ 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 ಲಾ. ಆ ಸ್ವಾಮಿ ನೀನು ಹಾಕಿದ ಈ ವಿಜಯಮಾಲೆಯಿಂದ ಭೂಷಿತನಾಗಿ ಆ ರಣಾಂಗದಲ್ಲಿ ಬೆಳಗುವನು ನನಗಿನ್ನು ಭಯವಿಲ್ಲ ಉತ್ತರ ಪ್ರಾಣೇಶ್ವರ ತಾಯಿಯವರು ಮಂದಿರದಲ್ಲಿದ್ದಾರೆ ಅಲ್ಲಿಗೆ ಹೋಗಿ ಆಶೀರ್ವಾದವನ್ನು ಪಡೆಯೋಣ ಸ್ವಾಮಿ ಬಾರೆನ್ನ ಚೆಲುವೆ ಸೇರೆನ್ನ ಒಲವೇ ಕ್ಷಣವೊಂದು ಯುಗವಾಗಿದೆ ಹೌದೇ ಸ್ವಾಮಿ ಆಡೋಣ ಬಾರೆ ಆಕಾಶ ತಾರೆ ಮೈ ಮನಸ್ಸು ಒಂದಾಗಿದೆ ಬಾರೆನ್ನ ಚೆಲುವೆ ಸೇರೆನ್ನ ಒಲವೇ ಕ್ಷಣವೊಂದು ಯುಗವಾಗಿದೆ ಆಡೋಣ ಬಾರೆ ಆಕಾಶ ತಾರೆ ಮೈ ಮನಸ್ಸು ಒಂದಾಗಿದೆ ಹಿಂದೆ ಕೊಯ್ರು ಹೊಸದಾಗಿದೆ ಯೌವನದ ಭಾರಕ್ಕೆ ತೂಗಾಡಿದೆ ಹಿಂದೆ ಕೊಯ್ರು ಹೊಸದಾಗಿದೆ ಯೌವನದ ಭಾರಕ್ಕೆ ತೂಗಾಡಿದೆ ಈ ರಾತ್ರಿ ನಮ್ಮ ವಶವಾಗಿದೆ ಈ ರಾತ್ರಿ ನಮ್ಮ ವಶವಾಗಿದೆ
ಬಾರೆ ಮಧುಮೈಂಚಕ್ಕೆ ಹೌದೇ ಸ್ವಾಮಿ? ಪುತ್ರ ಬಾರೆನ್ನ ಚೆಲುವೆ ಬೇರೆನ್ನ ಒಲವೇ ದಿನ ಒಂದು ಯುಗವಾಗಿದೆ ಆಡೋಣ ಬಾರೆ ಆಕಾಶ ತಾರೆ ಮೈ ಮನಸ್ಸು ಒಂದಾಗಿದೆ ಸ್ವಾಮಿ ಆ ಚಂದ್ರ ಕಂಡು ಈ ಜೋಡಿಯ ಮರೆಯಾಗಿ ಹೋದನು ತಾನಾಚಿತ ಆ ಚಂದ್ರ ಕಂಡು ಈ ಜೋಡಿಯ ಮರೆಯಾಗಿ ಹೋದನು ತಾನಾಚಿತ ಬೇರ್ಯಾವ ರೂಪವ ನಾ ಕಾಣಿದೆ ಬೇರ್ಯಾವ ರೂಪವ ನಾ ಕಾಣಿದೆ ನಿನ್ನಂದವನ್ನೇ ಕಣ್ತುಂಬಿಕೊಂಡೆ ಹೌದೇ ಸ್ವಾಮಿ? ಉತ್ತರ ನಿನ್ನಂದವನ್ನೇ ಕಣ್ತುಂಬಿಕೊಂಡೆ ಬಾರೆನ್ನ ಚೆಲುವೆ ಬೇರೆನ್ನ ಒಲವೇ ಕ್ಷಣವೊಂದು ಯುಗವಾಗಿದೆ ಆಡೋಣ ಬಾರೆ ಆಕಾಶ ತಾರೆ ಮೈ ಮನಸ್ಸು ಒಂದಾಗಿದೆ ನನ್ನ ಮನಸ್ಸು ಒಂದಾಗಿದೆ ಸ್ವಾಮಿ ಉತ್ತರ ಪಾವನಧಾರಿ ಮುರಾರಿ ಜಯ ಮಂಗಳದಾಯಕ ಹರಿಯೇ ಮಂಗಳವರ ಗುಣ ಶ್ರೀಲೋಲ ಜಯ ಮಂಗಳವರ ಗುಣ ಶ್ರೀಲೋಲ ಜಯ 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 ಜೈ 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 ಜಯ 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 ಜೈ ಜೈ ಜಯ ಜಯ ಮಂಗಳದಾಯಕ ಹರಿಯೇ ಜಯ ಪಾವನಧಾರಿ ಮುರಾರಿ ಜಯ ಮಂಗಳದಾಯಕ ಹರಿಯೇ ಇಂದಿರಾರಮಣ ಗೋವಿಂದ ಆಂಜನೇಯ ವರದ ಗೋವಿಂದ ಹರ ಹರ ಪಾರ್ವತಿ ಪತೆ ಕೃಷ್ಣಾರ್ಪಣಮಸ್ತು. Body, I'm an icon, man. My girl about a 10. I should fuck her.